ಆಕಾಶವಾಣಿ ಮಡಿಕೇರಿ. ಚಿತ್ರರಂಜನೆ ಸಿನಿಮಾ ಬಂತು ನೋಡಿ ಕನ್ನಡ ಭಾವ ಶಿಲ್ಪಿ ಮೋಡಿ ಸಿನಿಮಾ ಬಂತು ನೋಡಿ ಕನ್ನಡ ಭಾವ ಶಿಲ್ಪಿ ಮೋಡಿ ಬೆಳ್ಳಿತೆರೆಯ ಶೂನ್ಯ ಪಟಲದಿ ಕನಸನ್ನು ರೂಪಿಸಿ ಭಾವನೆ ಮೂಡಿಸಿ ಸಂಗೀತ ಸಾಹಿತ್ಯ ಸುಜಯನೆ ಹರಿಸುವ ಸಿನಿಮಾ ಬಂತು ನೋಡಿ ಕನ್ನಡ ಭಾವ ಶಿಲ್ಪಿ ಮೋಡಿ ಸಿನಿಮಾ ಬಂತು ನೋಡಿ ಕನ್ನಡ ಭಾವ ಶಿಲ್ಪಿ ಮೋಡಿ. ನಮಸ್ಕಾರ ಶ್ರೋತೃಗಳೇ, ಚಿತ್ರರಂಜನೆಗೆ ಸ್ವಾಗತ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ ಕರ್ನಾಟಕದ ಇತಿಹಾಸದಲ್ಲಿ. ಸತಿ ಸುಲೋಚನ ಕನ್ನಡದ ಪ್ರಪ್ರಥಮ ವಾಕ್ಚಿತ್ರ. ವೈ ವಿ ರಾವ್ ನಿರ್ದೇಶನದ ಈ ಸಿನಿಮಾ 1934 ಬಿಡುಗಡೆಯಾಗಿತ್ತು. ಸುಮಾರು 50,000 ರೂಪಾಯಿ ಖರ್ಚಿನಲ್ಲಿ ತಯಾರಾದ ಈ ಚಿತ್ರ ಕರ್ನಾಟಕದ 6 ಕೇಂದ್ರಗಳಲ್ಲಿ ಪ್ರದರ್ಶನ ಕಂಡಿತು. ಪ್ರಸಿದ್ಧ ಕಲಾವಿದರಾಗಿದ್ದ ಎಂವಿ ಸುಬ್ಬಯ್ಯ ನಾಯ್ಡು, ಆರ್ ನಾಗೇಂದ್ರರಾವ್, ಲಕ್ಷ್ಮೀಬಾಯಿ ಹಾಗೂ ತ್ರಿಪುರಾಂಬ ಈ ಚಿತ್ರದಲ್ಲಿ ಅಭಿನಯಿಸಿದರು. ಕನ್ನಡ ಮಾತ್ರವಲ್ಲ, ದಕ್ಷಿಣ ಭಾರತದ ಪ್ರಪ್ರಥಮ ಸಾಮಾಜಿಕ ಚಿತ್ರ ಎಂಬ ಹೆಗ್ಗಳಿಕೆ ಪಡೆದ ಸಂಸಾರ ನೌಕಾ ಸಿನಿಮಾ ನಿರ್ಮಿಸಿದ ಖ್ಯಾತಿ ಸೇಲಂನ ರಾಜಗೋಪಾಲ ಚಟ್ಟಿ ಅವರಿಗೆ ಸಲ್ಲುತ್ತೆ. 1937 ಪುರಂದರದಾಸ ಮತ್ತು ಚಿರಂಜೀವಿ ಚಿತ್ರಗಳು ತಯಾರಾದವು. 1941 ಗುಬ್ಬಿ ವೀರಣ್ಣ ಅಭಿನಯದ ಸುಭದ್ರ ಚಿತ್ರ ತೆರೆಗೆ ಬಂತು. ಅದೇ ವರ್ಷ ತಯಾರಾದ ಮತ್ತೊಂದು ಚಿತ್ರ ಸುಬ್ಬಯ್ಯ ನಾಯ್ಡು ಮತ್ತು ಆರ್ ನಾಗೇಂದ್ರರಾವ್ ಅಭಿನಯದ ವಸಂತ ಸೇನ. ಭಯವಡಗುದ ಮುದವದಗಿದುದು ಬಯಸಿದ ಕೋರಿಗೆ ಫಲಿಸಿದುದೆ ಭಯವಡಗುದ ಮುದವದಗಿದುದು ಮನದಳಲಿಗೆ ತೊನಗಿದುದೆ ಮನದಳಲಿಗೆ ತೊನಗಿದುದೆ ಅತಿ ಮುದದಲ್ಲಿ ತಲೆನಲಿ ಪ್ರತಿಪತಿಗಳ ಕರದಲ್ಲಿ ನಾನು. 1942 ಜೀವನ ನಾಟಕ, ಅದೇ ವರ್ಷ ಭಕ್ತ ಪ್ರಹ್ಲಾದ, 1943 ಕೃಷ್ಣ ಸುಧಾಮ, ಸುಬ್ಬಯ್ಯ ನಾಯ್ಡು ಅಭಿನಯದ ಸತ್ಯ ಹರಿಶ್ಚಂದ್ರ, ಕನ್ನಡದ ಮೊಟ್ಟಮೊದಲ ನಿರ್ಮಾಪಕಿ ಎಂ ರಾಜಮಾವರ ರಾಧಾರಮಣ, ಪಂಡರಿಬಾಯಿ ಅವರು ಚಿತ್ರರಂಗಕ್ಕೆ ಪ್ರವೇಶವಾದ ವಾಣಿ ಚಿತ್ರಗಳು ಬಿಡುಗಡೆಯಾದವು. ಕನ್ನಡ ಸಿನಿಮಾ ರಂಗದ 2ನೇ ದಶಕದ ಆರಂಭ ಅಷ್ಟೊಂದು ಆಶಾದಾಯಕವಾಗಿರಲಿಲ್ಲ. 1944 ಯಾವುದೇ ಚಿತ್ರ ಬಿಡುಗಡೆಯಾಗದಿದ್ರೂ 1945 ಗುಬ್ಬಿ ವೀರಣ್ಣ ಕಂಪನಿಯ ಹೇಮರೆಡ್ಡಿ ಮಲ್ಲಮ್ಮ ತಯಾರಾಯಿತು. 1946 ಕೃಷ್ಣಲೀಲಾ, ಮರುವರ್ಷ ಚಂದ್ರಹಾಸ, ಮಹಾತ್ಮ ಕಬೀರ್ ಚಿತ್ರಗಳು ತೆರೆಕಂಡವು. ಯಾವ ಕವಿಯ ಶೃಂಗಾರ ಕಲ್ಪನೆಯೋ ಸೌಂದರ್ಯವಲ್ಲಿಯೋ ಯಾವ ಕವಿಯ ಶೃಂಗಾರ ಕಲ್ಪನೆಯೋ ಸೌಂದರ್ಯವಲ್ಲಿಯೋ ದೇವಶಿಲ್ಪಿಯ ಅಮರ ಕಲಾಕೃತಿಯೋ ನೀ ಯಾವ ಕವಿಯ ಶೃಂಗಾರ ಕಲ್ಪನೆಯೋ. 1948 ಬಿಡುಗಡೆಯಾದ ಏಕೈಕ ಚಿತ್ರವೆಂದರೆ ಭಕ್ತರಾಮದಾಸ. ಮರುವರ್ಷ ಹೊನ್ನಪ್ಪ ಭಾಗವತರವರ ಭಕ್ತ ಕುಂಬಾರ, ಸಾಮಾಜಿಕ ಚಿತ್ರ ಭಾರತಿ, ನಾಗಕನ್ನಿಕಾ ಚಿತ್ರಗಳು ಬೆಳ್ಳಿತೆರೆಗೆ ಬಂದವು. 1950 ಶಿವಪಾರ್ವತಿ, ಮರುವರ್ಷ ಜಗನ್ಮೋಹಿನಿ, ತಿಲೋತಮೆ, 1952 ಶ್ರೀನಿವಾಸ ಕಲ್ಯಾಣ, 1953 ದಲ್ಲಾಳಿ, ಗಾಯಕ ಪಿ ಬಿ ಶ್ರೀನಿವಾಸ್ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯವಾದ ಜಾತಕ ಫಲ ಚಿತ್ರಗಳು ತಯಾರಾದವು. ಮೂಢತನವಿದೇಕೆ ಈ ಮೂಢತನವಿದೇಕೆ ಮೂಢತನವಿದೇಕೆ ಈ ಮೂಢತನವಿದೇಕೆ ಈ ಮೂಢ ನಂಬಿಕೆಗೆ ನೀ ಬಲಿಯಾಗಲೇಕೆ ಮನುಜ ಈ ಮೂಢ
ನಂಬಿಕೆಗೆ ನೀ ಬಲಿಯಾಗಲೇಕೆ ಮನುಜ ಈ ಮೂಢತನವಿದೇಕೆ ಈ ಮೂಢತನವಿದೇಕೆ. 1954 ಕನ್ನಡ ಸಿನಿಮಾರಂಗದ ಪಾಲಿಗೆ ಮಹತ್ವದ ವರ್ಷ. ವರನಟ ಡಾಕ್ಟರ್ ರಾಜ್ ಅವರು ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಭರ್ಜರಿ ಪ್ರವೇಶ ಮಾಡಿದರು. ಹಾಸ್ಯನಟ ನರಸಿಂಹರಾಜು ಕೂಡ ಇದೇ ಚಿತ್ರದ ಮೂಲಕ ಬೆಳ್ಳಿತೆರೆಗೆ ಬಂದರು. ಸಾವಿರದ 1954 ತೆರೆ ಕಂಡ ಇನ್ನಿತರ ಸಿನಿಮಾಗಳೆಂದರೆ ರಾಜಾ ವಿಕ್ರಮ, ಜಲದುರ್ಗ, ಮಂಗಳಗೌರಿ, ಸಹಕಾರ ಜಾನಕಿಯವರ ಪ್ರಥಮ ಚಿತ್ರ ದೇವಕನ್ನಿಕ ಹಾಗೂ ಕನ್ಯಾದಾನ. ಅದೇ ವರ್ಷವೇ ಕನ್ನಡ ಸಿನಿಮಾರಂಗದ ಕುಮಾರತ್ರಯರಲ್ಲಿ ಒಬ್ಬರಾದ ಕಲ್ಯಾಣ್ ಕುಮಾರ್ ನಟಶೇಖರ ಚಿತ್ರದ ಮೂಲಕ ಸಿನಿಮಾರಂಗ ಪ್ರವೇಶ ಮಾಡಿದರು. ಸಾವಿರದ 1955 ಆದರ್ಶ ಸತಿ ಚಿತ್ರದ ಮೂಲಕ ತೆಲುಗಿನ ನಟಿ ಜಮುನಾ ಕನ್ನಡಕ್ಕೆ ಬಂದರು. ಹರಿಭಕ್ತ ಚಿತ್ರದ ಮೂಲಕ ಜಿ ಕೆ ವೆಂಕಟೇಶ್ ಅವರು ಸ್ವತಂತ್ರ ಸಂಗೀತ ನಿರ್ದೇಶಕರಾದರು. ಪಂತುಲು ಅವರ ಮೊದಲ ತೇದಿ ಸಿನಿಮಾದಿಂದ ಸಾಹಿತಿ ಚಿ ಸದಾಶಿವಯ್ಯ ಹಾಗೂ ಸಂಗೀತ ನಿರ್ದೇಶಕ ಟಿ ಜಿ ಲಿಂಗಪ್ಪ ಸಿನಿಮಾರಂಗದಲ್ಲಿ ಗುರುತಿಸಿಕೊಂಡರು. ನಾಡಿನ ಜನವೆಲ್ಲ ಮುದಗಿಂತ ಎದುರು ನೋಡುವ ತೇದಿ ಮೊದಲ ತೇದಿ ಇಂದು ಮೊದಲ ತೇದಿ ಸಾವಿರದ 1955 ಮಹಾಕವಿ ಕಾಳಿದಾಸ ಸಿನಿಮಾದಿಂದ ಚತುರ್ಭಾಷಾ ನಟಿ ಬಿ ಸರೋಜಾದೇವಿ ಅವರ ಪರಿಚಯವಾಯಿತು. ಅದೇ ವರ್ಷ ಸ್ತ್ರೀರತ್ನ ಚಿತ್ರದ ಮೂಲಕ ಕೆಎಸ್ ಅಶ್ವಥ್ ಸಿನಿಮಾರಂಗಕ್ಕೆ ಕಾಲಿಟ್ಟರು. ಕಿನ್ನಡೆ ನುಡಿಸುತ್ತಾನೆ ಕೇಳಿ ಕೇರಿ ತಿರುಗುತ್ತಾನೆ ನಮ್ಮ ಕೇರಿ ಯಾಕೆ ಬರುವಲ್ಲೋ ಚಂಬ ಎದ್ದಲ್ಲೋ ತಾನೆ ತಂದನ ನಮ್ಮ ಕೇರಿ ಬಂದರೀಗ ಕೈಯ ಕಂಬಳಿ ಗದ್ದೆ ಹೂಡಿ ತಂದು ಕೊಡುವೆನ್ ಗಂಧ ವಿಲ್ಯವಾ ಚಂಬ ಎದ್ದಲ್ಲೋ ತಾನೆ ತಂದನ ಸಾವಿರದ 1956 ಭಕ್ತ ವಿಜಯ ಸಿನಿಮಾದಿಂದ ಆರೂರು ಪಟ್ಟಾಭಿ ಅವರು ಸ್ವತಂತ್ರ ನಿರ್ದೇಶಕರಾದರು. ಭಕ್ತ ಮಾರ್ಕಂಡೇಯ, ಓಹಿಲೇಶ್ವರ ಚಿತ್ರಕ್ಕೆ ಹಾಡುಗಳನ್ನು ಬರೆಯುವ ಮೂಲಕ ಸಾಹಿತಿ ವಿಜಯ ನರಸಿಂಹ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದರು. ಅದೇ ವರ್ಷ ಶ್ರೀರಾಮ ಪೂಜಾ ಚಿತ್ರದಿಂದ ವಿಜಯ ಭಾಸ್ಕರ್ ಸಂಗೀತ ನಿರ್ದೇಶಕರಾದರೆ ದೈವ ಸಂಕಲ್ಪ ಚಿತ್ರದಿಂದ ಕನ್ನಡದ ಮೂರನೇ ಕುಮಾರ ಉದಯಕುಮಾರ್ ಅವರ ಉದಯವಾಯಿತು. 1957 ಕನ್ನಡದ ಮೊದಲ ರೀಮೇಕ್ ಸಿನಿಮಾ ಎಂಬ ಹೆಗ್ಗಳಿಕೆ ಪಡೆದ ಬೆಟ್ಟದ ಕಳ್ಳ ಹೊರಬಂತು. ಪ್ರೇಮದ ಪುತ್ರಿ ಸಿನಿಮಾದಿಂದ ಸಾಹಿತಿ ಆರ್ ಎನ್ ಜಯಗೋಪಾಲ್ ಅವರ ಪರಿಚಯವಾದರೆ ರಾಜ್ಕುಮಾರ್ ಅವರ ಪ್ರಥಮ ಸಾಮಾಜಿಕ ಚಿತ್ರ ರಾಯರ ಸೊಸೆ, ಬಿ ಆರ್ ಪಂತುಲ್ ಅವರ ಜಾನಪದ ಕಥಾ ಚಿತ್ರ ರತ್ನಗಿರಿ ರಹಸ್ಯ ಬಿಡುಗಡೆಗೊಂಡವು. ರುಪಿಯಿರದವನೇ ಕಪಿ ರೆಕ್ಕೆಯಿಲ್ಲದೆ ಏರಿಸುವುದು ಅಕ್ಕರತೆಯನ್ನು ಹಾರಿಸುವುದು ರೆಕ್ಕೆಯಿಲ್ಲದೆ ಏರಿಸುವುದು ಅಕ್ಕರತೆಯನ್ನು ಹಾರಿಸುವುದು ಸೊಕ್ಕಿನ ನುಡಿ ಆಡಿಸುವುದು ಸೊಕ್ಕ ಭೋಜನ ಮಾಡಿಸುವುದು ಸೊಕ್ಕಿನ ನುಡಿ ಆಡಿಸುವುದು ಸೊಕ್ಕ ಭೋಜನ ಮಾಡಿಸುವುದು ದುಟ್ಟಿದು ಈ ದುಟ್ಟಿದು
ಜಗದೊಳಲ್ಲ ಕೊದೊಟ್ಟದು ಈ ರುಪಿ ಜಗದೀ ರುಪಿ ರುಪಿಯಿರದವನೇ ಕಪಿ. 1958 ಬಿಆರ್ ಪಂತುಲು ಅವರ ಶ್ರೇಷ್ಠ ಚಿತ್ರ ಸ್ಕೂಲ್ ಮಾಸ್ಟರ್ ರಜತ ಮಹೋತ್ಸವ ಆಚರಿಸಿದ ದಾಖಲೆ ನಿರ್ಮಿಸಿತು. ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಜೀವನ ಸಂಧ್ಯಾರಾಗ ಅತಿ ಮಧುರ ಅನುರಾಗ ಸಮರಸದ ವೈಭೋಗ ಸಮರಸದ ವೈಭೋಗ ಸಂಗ ಸಮೋಗ ಮರಾಗ ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಜೀವನ ಸಂಚಾರ. ಅದೇ ವರ್ಷ ಕೃಷ್ಣ ಗಾರುಡಿಯಿಂದ ಹುಣಸೂರು ಕೃಷ್ಣಮೂರ್ತಿ ನಿರ್ದೇಶಕರಾದರೆ ಮಾಂಗಲ್ಯ ಯೋಗ ಸಿನಿಮಾದಿಂದ ನಟಿ ಲೀಲಾವತಿ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಿತರಾದರು. 1959 ಬಂದ ಮಹಿಷಾಸುರ ಮರ್ದಿನಿಯಲ್ಲಿ ಡಾಕ್ಟರ್ ರಾಜ್ ಎಸ್ ಜಾನಕಿ ಅವರೊಂದಿಗೆ ಯುಗಳ ಗೀತೆಯೊಂದನ್ನು ಹಾಡಿದ್ದು ವಿಶೇಷವಾಗಿತ್ತು. ಪುಣ್ಯನೆ ಚಂದಿರ ದಾನಗಳು ಮುಕ್ಕುವುದೇತಕ್ಕೆ ಆಕಡಲು ಒತ್ತೇ ಗುಣಶೀಲೇನಿ ಹೇಳಲ ಬಾಲೆ ಸುಖ ಪ್ರೇಮದ ಗಾಳಿ ನನ್ನ ಜೀವನ ಬರಲಿ ನನ್ನ ಜೀವನ ಬರಲಿ. ಮೈಸೂರು ಅರಸ ಕಂಠೀರವ ನರಸಿಂಹರಾಜ ಒಡೆಯರ ಜೀವನ ಕುರಿತು ತಯಾರಾದ ರಣಧೀರ ಕಂಠೀರವ 1960 ಬಿಡುಗಡೆಯಾದ ಒಂದು ಮಹತ್ವದ ಚಿತ್ರ. ಸಂಗೀತ ದೇವತೆಯೇ ಸಾಷ್ಟಾಂಗ ವಂದನೆ ಸಂಗೀತ ದೇವತೆಯೇ ಸ್ವರರಾಗ ಲಯ ತಾನ ಹೊಳೆಯಾಗಿ ಹರಿವಂತೆ ಸ್ವರರಾಗ ಲಯ ತಾನ ಹೊಳೆಯಾಗಿ ಹರಿವಂತೆ ಕರುಣಿಸು ನಿ ಮಾತಾಯೇ ಸಂಗೀತ ದೇವತೆಯೇ ಸಾಷ್ಟಾಂಗ ವಂದನೆ ಸಂಗೀತ ದೇವತೆಯೇ ಯೋಗ ಸಂಯೋಗ ಸಾಹಿತ್ಯ ಲಾಲಿತ್ಯ ನೀನೀದ ಶಾರದೆಯೇ ನೀನೀದ ಶಾರದೆಯೇ ಸಂಗೀತ ದೇವತೆಯೇ ಸಾಷ್ಟಾಂಗ ವಂದನೆ. ರಾಜನಟನೆಯ ಮತ್ತೊಂದು ಚಿತ್ರ ಭಕ್ತ ಕನಕದಾಸ. 1961 ಕಿತ್ತೂರು ಚೆನ್ನಮ್ಮ ಚಿತ್ರಗಳು ತೆರೆ ಕಂಡವು. ಆರ್ ನಾಗೇಂದ್ರ ರಾಯರು ತಯಾರಿಸಿದ ವಿಜಯನಗರದ ವೀರಪುತ್ರ ಚಿತ್ರದ ಮೂಲಕ ನಾಗೇಂದ್ರ ರಾಯರ ಪುತ್ರ ಆರ್ ಎನ್ ಸುದರ್ಶನ್ ನಾಯಕ ನಟನಾಗಿ ಚಿತ್ರರಂಗ ಪ್ರವೇಶ ಮಾಡಿದರು. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು ಕರ್ನಾಟಕವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು ಕರ್ನಾಟಕವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು ಅಪಾರ ಕೀರ್ತಿಯೇ ಭದ್ರಾ ಹರಿಯುತಿ ಹಳು ಇಲ್ಲಿ ಮಾನವನ ಪಾಪವನ್ನು ತೊಳೆವ ಕಲ್ಪವಲ್ಲಿ ಮಾನವನ ಪಾಪವನ್ನು ತೊಳೆವ ಕಲ್ಪವಲ್ಲಿ
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು ಕರ್ನಾಟಕವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. 1961 ತೆರೆಕಂಡ ಕಣ್ತೆರೆದು ನೋಡು ಚಿತ್ರದಲ್ಲಿ ಸಂಗೀತ ನಿರ್ದೇಶಕ ಜಿ ಕೆ ವೆಂಕಟೇಶ್ ಅವರು ಹಾಡಿದ ಹಾಡೊಂದು ಅತ್ಯಂತ ಜನಪ್ರಿಯವಾಗಿತ್ತು. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಗೆಳೆತನದ ವರದ ಹಸ್ತ ನೀಡಿ ಬನ್ನಿ, ಮೊಳತಿರುವ ಭೇದಗಳ ಬಿಟ್ಟು ಬನ್ನಿ. ಗೆಳೆತನದ ವರದ ಹಸ್ತ ನೀಡಿ ಬನ್ನಿ, ಮೊಳತಿರುವ ಭೇದಗಳ ಬಿಟ್ಟು ಬನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. 1962 ರತ್ನಮಂಜರಿಯ ಮೂಲಕ ಎಂಪಿ ಶಂಕರ್ ರಜತ ಲೋಕಕ್ಕೆ ಬಂದರೆ, ಜಿ ವಿ ಅಯ್ಯರ್ ಅವರ ಭೂದಾನದಲ್ಲಿ ರಾಜ್ಕುಮಾರ್, ಉದಯಕುಮಾರ್, ಕಲ್ಯಾಣ್ ಕುಮಾರ್ ಒಟ್ಟಾಗಿ ಅಭಿನಯಿಸಿದ್ದು ವಿಶೇಷವಾಗಿತ್ತು. 1963 ಒಟ್ಟು 21 ಚಿತ್ರಗಳು ತಯಾರಾದವು. ಇದರಲ್ಲಿ ಎಂ ಆರ್ ವಿಠಲ್ ಅವರ ನಂದಾದೀಪವು ಒಂದಾಗಿತ್ತು. ಪಂತುಲು ಅವರ ಸಾಕು ಮಗಳು ಸಿನಿಮಾದಿಂದ ಮಿನುಗುತಾರೆ ಕಲ್ಪನಾ, ಹಾಗೂ ಜಿ ವಿ ಅಯ್ಯರ್ ಅವರ ಲಾಯರ್ ಮಗಳು ಚಿತ್ರದಿಂದ ವಂದನಾ ಎಂಬ ನಟಿ ಸಿನಿಮಾ ರಂಗದ ಬಾಗಿಲು ತಟ್ಟಿದ್ರು. ಕನ್ನಡದ ಶ್ರೇಷ್ಠ ಕವಿಗಳ ಕವನಗಳನ್ನು ಚಿತ್ರಕ್ಕೆ ಅಳವಡಿಸುವ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದ ಗೌರಿ, ಅಭಿನಯ ಶಾರದೆ ಜಯಂತಿ ಅವರ ಮೊದಲ ಚಿತ್ರ ಜೇನುಗೂಡು, 1963 ತಯಾರಾದ ಮತ್ತಷ್ಟು ಸಿನಿಮಾಗಳು. ಶ್ರೀ ರಾಮಾಂಜನೇಯ ಯುದ್ಧ ಚಿತ್ರದಿಂದ ಸಂಗೀತ ನಿರ್ದೇಶಕ ಸತ್ಯಂ, ಹಾಗೂ ಸಂತ ತುಕಾರಾಂ ಚಿತ್ರದಿಂದ ಚಿ ಉದಯಶಂಕರ್ ಸಂಭಾಷಣಕಾರರಾಗಿ ಬೆಳಕಿಗೆ ಬಂದರು. ಡಾಕ್ಟರ್ ರಾಜ್ ಅವರು ಪ್ರಥಮ ಬಾರಿಗೆ ದ್ವಿಪಾತ್ರದಲ್ಲಿ ನಟಿಸಿದ ಸತಿಶಕ್ತಿ 1963 ತಯಾರಾದ ಮತ್ತೊಂದು ಸಿನಿಮಾ. 1964 ಕನ್ನಡ ಚಿತ್ರರಂಗಕ್ಕೆ ಬಣ್ಣ ತಂದ ವರ್ಷ. ಕನ್ನಡದ ಮೊಟ್ಟಮೊದಲ ವರ್ಣಚಿತ್ರ
ಅಮರಶಿಲ್ಪಿ ಜಕಣಾಚಾರಿ ತಯಾರಾಗಿದ್ದು ಇದೇ ವರ್ಷದಲ್ಲಿ. ಬಿಎಸ್ ರಂಗ ನಿರ್ದೇಶನದ ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ನಾಯಕನಾಗಿದ್ರು. ನಿಲ್ಲು ನೀ, ನಿಲ್ಲು ನೀ ನೀಲವೇಣಿ, ಕಂಗಳಿನ ಕಾಂತಿಯಲ್ಲಿ ಹೊಂಗನತ ಕಾಣ್ಬೆರಾಣಿ. ನಿಲ್ಲು ನೀ, ನಿಲ್ಲು ನೀ ನೀಲವೇಣಿ. ನಡುವಿನ ಬಳ್ಳಿಯು ತಾಬಾಗಲಿ ಬಳುಕಲಿ, ಹೆಜ್ಜೆಯ ಗೆಜ್ಜೆಯಲಿ ಪ್ರಣಯನಾದ ತುಂಬಲಿ. ಹೆಜ್ಜೆಯ ಗೆಜ್ಜೆಯಲಿ ಪ್ರಣಯನಾದ ತುಂಬಲಿ, ಕಡೆಗಣ್ಣಿನ ಕುಡಿನೋಟ ಕಡೆಗಣ್ಣಿನ ಕುಡಿನೋಟ ಬಯ್ಯಾರದಿ ಹಾಡಲಿ. ನವಯೌವನ ನಾಟ್ಯದ ಅಲೆಯುಲಿಯು ಆಡಲಿ, ಒಲಿದುದ ನಲಿದುದ ನಾಗವೇಣಿ. ಕಂಗಳಿನ ಕಾಂತಿಯಲ್ಲಿ ಹೊಂಗನತ ಕಾಣ್ಬೆರಾಣಿ, ಕಾದಂಬರಿ ಆಧಾರಿತ ಚಂದವಳ್ಳಿಯ ತೋಟ, ಜಿ ಕೆ ವೆಂಕಟೇಶ್ ಅವರ ತುಂಬಿದ ಕೊಡ, ಜಿ ವಿ ಅಯ್ಯರ್ ಅವರ ಪೋಸ್ಟ್ ಮಾಸ್ಟರ್, ಅಂತಾರಾಷ್ಟ್ರೀಯ ಪ್ರಶಸ್ತಿ ಗಳಿಸಿದ ಲಕ್ಷ್ಮೀನಾರಾಯಣ ನಿರ್ದೇಶನದ ಮಹೋನ್ನತ ಚಿತ್ರ ನಾಂದಿ, 1964 ಬಿಡುಗಡೆಯಾದ ಇತರ ಸಿನಿಮಾಗಳು. ತುಂಬಿದ ಕೊಡ ಸಿನಿಮಾದಲ್ಲಿ ಹಾಡಿದ ಗಾಯಕ ಪಿ ಕಾಳಿಂಗರಾಯರು ಈ ಹಾಡಿನಲ್ಲಿ ತೆರೆ ಮೇಲೂ ಪ್ರತ್ಯಕ್ಷರಾಗಿದ್ರು. ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂತ ಹೆಣ್ಣು ಇನ್ನಿಲ್ಲ. ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂತ ಹೆಣ್ಣು ಇನ್ನಿಲ್ಲ. ಎಡೆ ಎಡೆಯ ಸಾಲು ತುರುದಲ್ಲ, ಗುಡಿನಿಂದ ಹೂವು ಮೇಲೆಲ್ಲ. ಎಡೆ ಎಡೆಯ ಸಾಲು ತುರುದಲ್ಲ, ಗುಡಿನಿಂದ ಹೂವು ಮೇಲೆಲ್ಲ. ತೆರೆ ತೆರೆಯ ಹೊರಳು ಕುರುಳಲ್ಲ, ಸುಳಿ ಮಿಂಚು ಕಣ್ಣ ಹೊರಳೆಲ್ಲ. ತೆರೆ ತೆರೆಯ ಹೊರಳು ಕುರುಳಲ್ಲ, ಸುಳಿ ಮಿಂಚು ಕಣ್ಣ ಹೊರಳೆಲ್ಲ. ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂತ ಹೆಣ್ಣು ಇನ್ನಿಲ್ಲ. ಎದೆಮಟ್ಟ ನಿಂತ ಹೂ ಬಳ್ಳಿ ಎಷ್ಟೊಂದು ಹೂ ಅದರಲ್ಲಿ, ಎದೆಮಟ್ಟ ನಿಂತ ಹೂ ಬಳ್ಳಿ ಎಷ್ಟೊಂದು ಹೂ ಅದರಲ್ಲಿ. ಉಸಿರುಸಿರು ಮಗ್ಗು ಹೂವೆಲ್ಲ, ನೀ ಬಳ್ಳಿ ಬೆಳಕು ಬದುಕೆಲ್ಲ. ಉಸಿರುಸಿರು ಮಗ್ಗು ಹೂವೆಲ್ಲ, ನೀ ಬಳ್ಳಿ ಬೆಳಕು ಬದುಕೆಲ್ಲ. ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂತ ಹೆಣ್ಣು ಇನ್ನಿಲ್ಲ. ಕಲಾವತಿ ಚಿತ್ರದಲ್ಲಿ ಹಿಂದಿಯ ಖ್ಯಾತ ಗಾಯಕ ಮನ್ನಾಡೆ ಹಾಡಿದ ಗೀತೆಯೊಂದು ಕನ್ನಡಿಗರ ಮೆಚ್ಚುಗೆಗೆ ಪಾತ್ರವಾಯಿತು. ಎನ್ನುತ್ತ ಹಾಡುವ ಕಿನ್ನರ ಕಂಠದ ಕೋಗಿಲೆಯೇ ಕೂಗು. ಮಾವಿನ ತಳಿರೊಳು ದೇವತೆಯಂದದಿ, ಮಾವಿನ ತಳಿರೊಳು ದೇವತೆಯಂದದಿ. ನೀನಡಗೆ ನಾನು ಹಾಡುತ್ತೇ ಕುಹು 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 ಕುಹು. ನಲ್ಲನ ಕೂಡುವ ನಲ್ಲೆಯ ಕರೆಯೇ ತಳಿತಿಹ ಮಾಮರ ದುಯ್ಯಲಗೆ. ನಲ್ಲನ ಕೂಡುವ ನಲ್ಲೆಯ ಕರೆಯೇ ತಳಿತಿಹ ಮಾಮರ ದುಯ್ಯಲಗೆ. ನವ ಚೈತನ್ಯದ ನವ ಸೌಂದರ್ಯದ, ನವ ಚೈತನ್ಯದ ನವ ಸೌಂದರ್ಯದ ನವ ಮಧು ನಿಧುವನ ದುಯ್ಯಲಗೆ. ಕುಹು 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 ಕುಹು. ಹುಣಸೂರು ಕೃಷ್ಣಮೂರ್ತಿ ಅವರ ವೀರಸಂಕಲ್ಪ ಚಿತ್ರದ ಮೂಲಕ, ಹಾಸ್ಯನಟ ದ್ವಾರಕೇಶ್ ಹಾಗೂ ಪಂತಲು ಅವರ ಚಿನ್ನದ ಗೊಂಬೆ ಚಿತ್ರದ ಮೂಲಕ ನಟಿ ಜಯಲಲಿತಾ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟರು. ಸಿಟ್ಯಾಕೋ ಸಿಡ್ಕ್ಯಾಕೋ ನನಗಾಣ, ಇಟ್ಟಾಯ್ತೋ ನಿನ ಮೇಲೆ ನನ್ನ ಪ್ರಾಣ. ಒಟ್ಟಿಗೆ ಇರುವ
ಒಟ್ಟಾಗೆ ಮಡಿವ ಕಟ್ಟಾಣೆ ಕೊಟ್ಟೆನ್ನ ಕೈಗೊಳ್ಳ ಹಾ ಕಟ್ಟಾಣೆ ಕೊಟ್ಟೆನ್ನ ಕೈಗೊಳ್ಳ ಸಿಕ್ಕ್ಯಾಕೋ ಸಿಡಿಕ್ಯಾಕೋ ನನ ಜಾಣ ಸಂಧಾನ ತಾನ ತನ್ನ ಕೈಯ ತಾನ ಸಂಧಾನ ತನ್ನ ಕುಳಿತಿದ್ದೆ ತನಿಯಾಗಿ ಎಲೆಮರೆಯ ಹಣ್ಣಂತೆ ಹಾಯಾಗಿ ರಸ ತುಂಬಿ ಕುಳಿತಿದ್ದೆ ತನಿಯಾಗಿ ಗಿಳಿಯಂತೆ ಎಣಿಕೆ ಬಂದೆನ್ನ ಕೆಣಕಿ ಹಚ್ಚಿದೆ ಮೋಹದ ಉರಿ ಬೆಂಕಿ ಹಚ್ಚಿದೆ ಮೋಹದ ಉರಿ ಬೆಂಕಿ. 1965 ಹುಣಸೂರು ಕೃಷ್ಣಮೂರ್ತಿಯವರ ಸತ್ಯ ಹರಿಶ್ಚಂದ್ರ ಚಿತ್ರ ಬಿಡುಗಡೆಯಾಯಿತು. ಡಾಕ್ಟರ್ ರಾಜ್ ಅವರು ಸತ್ಯ ಹರಿಶ್ಚಂದ್ರನಾಗಿ ಅಭಿನಯಿಸಿದ್ದು ಹಲವಾರು ವರ್ಷಗಳ ಬಳಿಕ ಈ ಚಿತ್ರ ಬಣ್ಣದ ಚಿತ್ರವಾಗಿ ರೂಪಾಂತರಗೊಂಡು ಕನ್ನಡ ಸಿನಿಮಾ ರಂಗದಲ್ಲಿ ದಾಖಲೆ ನಿರ್ಮಿಸಿತು. ಜಯಂತಿ ಅವರ ಶ್ರೇಷ್ಠ ಅಭಿನಯದ ಮಿಸ್ ಲೀಲಾವತಿ 1965 ಬಿಡುಗಡೆಯಾದ ಮತ್ತೊಂದು ಉತ್ತಮ ಚಿತ್ರ. ಬೆರೆತ ಜೀವ ಚಿತ್ರದ ಮೂಲಕ ನಟ ಶಿವರಾಮ್ ಅದೇ ವರ್ಷ ಬೆಳ್ಳಿತೆರೆಗೆ ಬಂದರು. ತೆರೆಯ ಮೇಗಡೆ ಹಾರಲಿ ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ತೇರಲಿ ಬೀಸು ಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ. ಸಾವಿರದ ಒಂಬೈನೂರ 1966 20 ಚಿತ್ರಗಳು ಬಿಡುಗಡೆಯಾದವು. ರಾಜ ಅಭಿನಯದ ಮಂತ್ರಾಲಯ ಮಹಾತ್ಮೆ ಹಾಗೂ ಸಂಧ್ಯಾರಾಗ ಆ ವರ್ಷದ ಅತ್ಯುತ್ತಮ ಸಿನಿಮಾಗಳಲ್ಲಿ ಒಂದಾದವು. ನಂಬಿದೆ ನಿನ್ನ ನಾದ ದೇವತೆಯೇ ಅಭಿಮಾನ ತಳೆ ತಾಯೇ ಭಾರತಿಯೇ ನಂಬಿದೆ ನಿನ್ನ ನಾದ ದೇವತೆಯೇ ಅಭಿಮಾನ ತಳೆದ ತಾಯೇ ಭಾರತಿಯೇ ನಂಬಿದೆ ನಿನ್ನನಾದ ದೇವತೆಯೇ ಅಭಿಮಾನ ತಳೆದ ತಾಯೇ ಭಾರತಿಯೇ ನಂಬಿದೆ ನಿನ್ನನಾದ ದೇವತೆಯೇ ಅಭಿಮಾನ ತಳೆದ ತಾಯೇ ಭಾರತಿಯೇ ನಂಬಿದೆ. ನೆಲೆಯಾದ ಒಂದೇ ಓಂಕಾರದೆ ಲಯವಾಗಿ ಹೋದೆ ನೆಲೆಯಾದ ಒಂದೇ ಓಂಕಾರದೆ ಲಯವಾಗಿ ಹೋದೆ ನೀಶಾರದೆ ನಂಬಿದೆ ನಿನ್ನನಾದ ದೇವತೆ ಅಭಿಮಾನ ತಳೆದ ತಾಯೇ ಭಾರತಿ ನಂಬಿದೆ. ಚಿತ್ರರಂಜನೆ ಪ್ರಸಾರವಾಯಿತು. ಸಿನಿಮಾ ಬಂತು ನೋಡಿ ಕನ್ನಡ ಭಾವ ಶಿಲ್ಪಿ ಮೋಡಿ ಸಿನಿಮಾ ಬಂತು ನೋಡಿ ಕನ್ನಡ ಭಾವ. ಪ್ರಸ್ತುತಿ ರಫೀಕ್ ಅಹಮದ್. ಬೆಳ್ಳಿತೆರೆಯ ಶೂನ್ಯ ಪಟಲದಿ ಕಣದನ್ನು ರೂಪಿಸಿ ಭಾವನೆ ಮೂಡಿಸಿ ಸಂಗೀತ ಸಾಹಿತ್ಯ ಸುಜಯನೆ ಹರಿಸುವ ಸಹಕಾರ ಜೀವನ್ ಜೆಎನ್ ಕನ್ನಡ ಭಾವ ಶಿಲ್ಪಿ ಮೋಡಿ.
ಸಿನಿಮಾ ಬಂತು ನೋಡಿ ಕನ್ನಡ ಭಾವ ಶಿಲ್ಪಿ ನೋಡಿ ಸಿನಿಮಾ ಬಂತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.